20 ತೊಗೊಂಡಿದ್ದೀವಿ ನಾವು ಉಸ್ಮಾನಿಬಾದ್. ಹಾಂ, ಚೆನ್ನಾಗಿ ಶಿರಾಕ್ ತಗೊಂಡು ಹೋಗ್ತಾ ಇದ್ದೀವಿ. ಒಂದು ಟ್ರಾನ್ಸ್ಪೋರ್ಟ್ ಫ್ರೀ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನಿಮ್ಮ ಊರು ಸರ್? ಶಿರಾಕ್. ಸ್ನೇಹಿತರೆ ನಮಸ್ಕಾರ, ಹೇಗಿದ್ರೆ ಎಲ್ಲರೂ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಭಾಳ ಜನ ಎಲ್ಲ ಕಮೆಂಟ್ಸ್ ಮಾಡ್ತಾ ಇರ್ತಾರೆ ನನಗೆ, ಸರ್ ನಮಗೆ 4 ಅಥವಾ 5 ಬೇಕಾಗಿತ್ತು ಅಂದರೆ ಕೊಡಲ್ಲ ಅಂತಾರೆ, ನಮ್ಗೆ ಅದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರು. ಸೊ ಹಂಗಾಗಿ ನೇರವಾಗಿ ನೀವು ಫಾರ್ಮಿಗೆ ಬಂದು ತೊಗೊಂಡೋಗ್ಬೋದು, ಬುಕ್ಕಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಯಾರೇ ಬೇಕಾಗಿತ್ತು ಅಂತಂತಂದರೆ ಲಕ್ಕಿ ಗೋಟ್ ಫಾರ್ಮ್ಗೆ ಬಂದು ತೊಗೊಂಡೋಗ್ಬೋದು. ಫಾರ್ಮ್ ಹತ್ರನೇ ಇದಾವೆ ಅವ್ರ ಹತ್ರ. ಈಗ ಫೀಡ್ಬ್ಯಾಕ್ ಕೇಳಿದರೆ ಅವ್ರನ್ನ ತೊಗೊಂಡೋಗಿದ್ದಾರೆ. ಅಪ್ರಾಕ್ಸಿಮೇಟ್ಲಿ ಒಂದು 50ರಿಂದ 60 ಉಸ್ಮಾನಿಬಾದ್ ಮೇಕೆಗಳು ಇದಾವೆ, ಫಸ್ಟು, ಸೆಕೆಂಡು, ಥರ್ಡ್ ಪ್ರೆಗ್ನೆನ್ಸಿ ಇದ್ವು. ಸೊ ಬುಕ್ಕಿಂಗ್ ಮಾಡೋದು ಅವಶ್ಯಕತೆ ಇಲ್ಲ. 4 ಅಥವಾ 5 ಬೇಕಾಗಿತ್ತು ಅಂದರೆ ನೇರವಾಗಿ ಫಾರ್ಮಿಗೆ ಬರಬೇಕು, ತೊಗೊಂಡೋಗ್ಬೇಕು ಅಷ್ಟೇ ಅದನ್ನು. ಸೊ ಯಾರೋ ವೀಡಿಯೋ ನೋಡ್ತಾ ಇದ್ರು ಬೇಕಾಗಿತ್ತು ಅಂತಂದ್ರೂ ಒಂದು ಬೇಕಾದ್ರೂ ಬಂದು ತೊಗೊಂಡೋಗ್ಬೋದು ಅವ್ರಿಗೆ. ನೇರವಾಗಿ ಫಾರ್ಮ್ಗೆ ಬರಬೇಕು, ತೊಗೊಂಡೋಗ್ಬೇಕು ಅಷ್ಟೇ. 20 ಮೇಲೆ ತೊಗೊಳ್ತಾ ಇದ್ರಿ ಅಂತಂತಂದರೆ ಅವ್ರಿಗೆ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ ಫ್ರೀಯಾಗಿ. ಸೊ ಉಚಿತವಾಗಿ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ. ಆಮೇಲೆ 6 ಮಂತ್ ಆಗೋಷ್ಟು ಫುಡ್ ಕೊಡ್ತಾರೆ, ತೊಗರಿ ಒಟ್ಟಾಗಿರ್ಬೋದು, ದವಸ ಧಾನ್ಯಗಳಾಗಿರ್ಬೋದು ಕೊಡ್ತಾರೆ. ಇಲ್ಲ ಸರ್ ನಮ್ಗೆ 5, 4, 10 ಈ ಥರ ಬೇಕಾಗಿತ್ತು ಅಂದರೆ ನಿಮ್ಮ ಓನ್ ಟ್ರಾನ್ಸ್ಪೋರ್ಟಲ್ಲಿ ತೊಗೊಂಡೋಗ್ಬೋದು. ನೇರವಾಗಿ ಫಾರ್ಮಿಗೆ ಬರಬೇಕು, ತೊಗೊಂಡೋಗ್ಬೇಕು. ಸೊ ಕ್ವಾಲಿಟಿ ಚೆನ್ನಾಗಿದ್ದಾವೆ, ಎಲ್ಲ ಯಾವುದಕ್ಕೂ ಕಾಂಪ್ರಮೈಸ್ ಇಲ್ಲ. ಬಂದು ನೋಡಿ ಪರಿಶೀಲಿಸಿ ತೊಗೊಳ್ಳೋದು ನಿಮ್ಮ ಒಂದು ಆದ್ಯ ಕರ್ತವ್ಯ. ಅದನ್ನು ನಾನು ಯೂಟ್ಯೂಬರ್ ಆಗಿ ನೀವು ಮಾಹಿತಿ ಕೊಡೋದು ನನ್ನ ಕರ್ತವ್ಯ. ಸೊ ನೀವು ಅಲ್ಲಿ ಬಂದು ಯಾರಿಗೆ ಅನುಭವ ಇರುತ್ತೆ ಅಂತಲೂ ಕರ್ಕೊಂಬಂದು ತೊಗೊಂಡೋಗೋದು ನಿಮ್ಮ ಕರ್ತವ್ಯ. ಅಲ್ಲಿ ಯಾವುದಕ್ಕೂ ಏನಂತಂದರೆ ಪರಿಶೀಲಿಸಿ ತೊಗೊಳ್ಳೋದು ನಿಮ್ಮ ಆದ್ಯ ಕರ್ತವ್ಯ. ಸೊ ಹಾಗಾಗಿ ಯಾರೇ ಬೇಕಾಗಿತ್ತು ಅಂತಂತಂದರೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಬುಕ್ಕಿಂಗ್ ಮಾಡ್ಕೊಳ್ಳಿ. ಸರ್ ನಾವು ಬರ್ತಾ ಇದ್ದೀವಿ, ಈ ಡೇಟಿಗೆ ಇಷ್ಟು ಬೇಕಾಗಿದ್ದವು ಅಂತೇಳಿ. ಸೊ ಬಂದು ಡೈರೆಕ್ಟಾಗಿ ತೊಗೊಂಡೋಗಿ. ಸೊ ಬೇಗ ಏನಂತಂದರೆ ಒಂದು 50-60 ಪೀಸ್ ಅಷ್ಟೇ ಉಳಿದು ಅವ್ರ ಹತ್ರ, ನೇರವಾಗಿ ಬಂದು ತೊಗೊಂಡೋಗ್ಬೋದು. ಇಲ್ಲ ಸರ್ ನಮಗೆ ಈ ಥರ ಒಂದು ಬುಕ್ಕಿಂಗ್ ಕೊಡ್ತೀವಿ, ಅವರಿಗೆ ಬುಕ್ಕಿಂಗ್ ಕೊಟ್ಟು ಒಂದು 50% ಅಡ್ವಾನ್ಸ್ ಮಾಡಿಗೆ ಏನಂತಂದರೆ 40-50 ಪೀಸ್ ಬೇಕಾಗಿವೆ ಅಂತಂದರೆ ಆ ಥರ ತೊಗೊಳ್ಬೋದು, ನಿಮಗೆ ಬಿಟ್ಟಿದ್ದು ಅದನ್ನು. ಸೊ ಯಾರೇ ಬೇಕಾಗಿತ್ತು ಅಂದರೆ ಕರೆ ಮಾಡ್ಬೋದು. ಇಲ್ಲಿ ಕಾಣ್ತಾ ಇದೆ, ಟೋಟಲಾಗಿ 20 ತೊಗೊಂಡಿದ್ರು ಅವರು, ಶಿರಾದವರು. ಸೊ ಹಂಗಾಗಿ ಅವ್ರು ತೊಗೊಂಡು ಹೋಗ್ತಾ ಇದ್ದಾರೆ ಅದನ್ನು. ನನಗೆ ಏನಂತಂದರೆ ಸರ್ ನಾವು ಮನೆಯಲ್ಲೇ ಮಾಡ್ಬೇಕಂತ ಅಂದ್ಕೊಂಡಿವಿ, 4 ಆಗಲಿ ಅಥವಾ 5 ಆಗಲಿ 10 ಆಗಲಿ 15 ಆಗಲಿ. ಸೊ ಅದಕ್ಕೆ ಯಾವ ಥರ ಸರ್ ನಮಗೆ, ಯಾಕಂತಂದರೆ 20, 25, 30 ತೊಗೊಳಕ್ಕಾಗಲ್ಲ ನಮಗೆ ಅಂತ ಇದ್ರು. ಸೊ ಹಂಗಾಗಿ ಅವ್ರಿಗೆ ಹೇಳಿದ್ದೀನಿ, ಲಕ್ಕಿ ಗೋಟ್ ಫಾರ್ಮ್ ಅವ್ರಿಗೆ. ಸೊ ಯಾರವ ಈ ನೇರವಾಗಿ ಡೈರೆಕ್ಟಾಗಿ ಫಾರ್ಮಿಗೆ ಬಂದು ತೊಗೊಂಡೋಗ್ಬೋದು ಸರ್, ಅದರಲ್ಲಿ ಏನಿಲ್ಲ. 5, 10 ಬೇಕಾಗಿತ್ತು ಅಂತಂದರೆ ಅದಕ್ಕೆ ಯಾವುದೇ ಟ್ರಾನ್ಸ್ಪೋರ್ಟ್ ಇರಲ್ಲ, ಅವ್ರು ಓನ್ ಟ್ರಾನ್ಸ್ಪೋರ್ಟಲ್ಲಿ ಬಂದು ತೊಗೊಂಡೋಗ್ಬೋದು ಅಂತ ಹೇಳಿದ್ದಾರೆ. ಸೊ ನೀವು ಅಷ್ಟೇ. ಸೊ ಯಾರೇ ಬೇಕಾಗಿತ್ತು 5, 10 ಅಂತಂದರೆ ಡೈರೆಕ್ಟಾಗಿ ಫಾರ್ಮಿಗೆ ಬನ್ನಿ, ಫಾರ್ಮಲ್ಲಿ ಇದಾವೆ ಈಗ ಪ್ರೆಸೆಂಟು. ಕರೆ ಮಾಡಿ ನೇರವಾಗಿ ಬಂದು ತೊಗೊಂಡೋಗ್ಬೋದು, ಅದನ್ನು ಬುಕ್ಕಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ನಮ್ಮ ಜನಗಳಿಗೆ ಹೇಳೋದಿಷ್ಟೇ, ಏನಾದರೂ ಒಂದು ಯೂನಿಕ್ ತಳಿಗಳು ತೊಗೋಬೇಕಾಗಿತ್ತು ಅಂತಂದರೆ ಗುಡ್ ಕ್ವಾಲಿಟಿಯಲ್ಲಿ ನಿಮ್ಮ ಕಣ್ಣೆದುರು ಇರುತ್ತೆ, ಯಾವ ಚೆನ್ನಾಗಿದೆ ಯಾವ ಚೆನ್ನಾಗಿಲ್ಲ, ಯಾವ ಥರ ಇದೆ ಅನ್ನೋದು ಪರಿಶೀಲಿಸಿ ತೊಗೊಳ್ಳೋದು ನಿಮ್ಮ ಕರ್ತವ್ಯ ಅದನ್ನು. ಸೊ ಯಾವುದೇ ಟೈಪ್ ಫುಡ್ ಹಾಕಿದ್ರೂ ಕೊಡ್ತಾರೆ ಅವ್ರು. ಅಂದರೆ ನಿಮಗೇನಿಲ್ಲ, 6 ಮಂತ್ವರೆಗೆ ಫುಡ್ ಕೊಟ್ಟ ಮೇಲೆ, ಆಮೇಲೆ ತೊಗರಿ ಒಟ್ಟು ಕೊಟ್ಟ ಮೇಲೆ ಉಳ್ಕಿದ ಮಾರ್ಕೆಟಲ್ಲಿ ಸಿಗುವಂಥ ವೇಸ್ಟೇಜ್ ತಂದ್ಗೇಶಿ ಎಂದು ಇರುತ್ತಲ್ಲ, ಗೋಬಿದಾಗಲಿ ಬೇರೆ ಬೇರೆ ಟೈಪ್ದಾಗಲಿ. ಸೊ ಆ ಥರ ತಂದು ಹಾಕಿದರೆ ಅದು ಮೇವು ಟೈಪ್ ತಿನ್ನುತ್ತೆ. ಈಗಾಗಲೇ ತಿಂತಾ ಇದ್ದಾವೆ, ಕಾಣ್ತಾ ಇದೆ ನೋಡಿ, ಫಾರ್ಮಲ್ಲಿ ಹಾಕಿದ್ದಾರೆ. ಸೊ ಅವ್ರು ಏನಂತಂದರೆ ರಿಸ್ಟ್ರಿಕ್ಷನ್ಸ್ ಯಾವುದು ಕೊಡಲ್ಲ ಅವರಿಗೆ. ಅಂದರೆ ನಿಮಗೆ ಇಷ್ಟವಾಗಿರೋದನ್ನು, ನಿಮ್ಗೆ ಯಾವ್ದು ಚೆನ್ನಾಗಿ ಅನಿಸುತ್ತೆ ಆ ತಳಿಗಳು ತೊಗೊಳ್ಬೋದು, ಹಾಕ್ಕೋಬೋದು, ತೊಗೊಂಡೋಗ್ಬೋದು. ಇಷ್ಟ ಇದ್ದಿದ್ದಿಲ್ಲ ಅಂತಂದರೆ ಬಿಡ್ಬೋದು, ಅದರಲ್ಲಿ ಏನಿಲ್ಲ. ಅವ್ರು ಹೇಳಿದ್ದಾರೆ ಅದನ್ನು. ಸರ್ ನಾವು ಯಾವುದಕ್ಕೂ ಫೋರ್ಸ್ ಮಾಡಲ್ಲ, ಅವ್ರು ತೊಗೊಳ್ಳೋದು ಅವ್ರ ಮೇಲೆ ಬಿಟ್ಟಿದ್ದು. ಫಾರ್ಮಲ್ಲಿ ಇಷ್ಟು ಇರುತ್ತೆ ನಮ್ಮ ಹತ್ರ, ಯಾರೇ ಬಂದರೆ ಅವ್ರು ನೋಡಿ ಚೂಸ್ ಮಾಡಿ ತೊಗೊಳ್ಬೋದು ಅಂತ ಹೇಳಿದ್ದಾರೆ. ಅದ್ರ ತಕ್ಕಂತೆ ನಿಮಗೆ ಇಷ್ಟವಾದದನ್ನು, ಚೆನ್ನಾಗಿ ಅನಿಸಿದ್ದನ್ನು ಖರೀದಿಸಿ ಅದನ್ನು ತೊಗೊಂಡೋಗಿ ನೀವು ಸಾಕಾಣಿಕೆ ಮಾಡಿ. ಪ್ರೆಗ್ನೆನ್ಸಿ ಇದೇ ಇಲ್ಲ ಅನ್ನೋದನ್ನು ಪರಿಶೀಲನೆ ಮಾಡಿ, ಅದನ್ನು ನಿಮ್ಮ ಕರ್ತವ್ಯ. ಪ್ರೆಗ್ನೆನ್ಸಿ ಇದೇ ಇಲ್ಲ, ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ, ಈ ಥರ ಎಲ್ಲನೂ. ಸೊ ಎಲ್ಲ ಟೈಪ್ ನೋಡಿ ತೊಗೊಂಡ್ರೆ ಸೊ ಯಾವುದೇ ಕಾರಣಕ್ಕೂ ಮೋಸ ಹೋಗೋ ಚಾನ್ಸಸ್ ಇರಲ್ಲ. ಅದನ್ನು ನೀವು ನೋಡಿ ತೊಗೊಳ್ಳೋದು ನಿಮ್ಮ ಒಂದು ಆದ್ಯ ಕರ್ತವ್ಯ. ಸೊ ನೇರವಾಗಿ ಫಾರ್ಮಿಗೆ ಬನ್ನಿ, ಫಾರ್ಮಲ್ಲಿ ಇದ್ದಾವೆ. ಸೊ ಯಾರೇ ಬೇಕಾಗಿತ್ತು ಅಂದರೆ ಬಂದು ತೊಗೊಂಡೋಗಿ ಅಂತ ಹೇಳ್ತೀನಿ ನಾನು. ಫುಡ್ ಕಾಣ್ತಾ ಇದೆ, ಫುಡ್ ತೊಗೊಂಡು ಹೋಗ್ತಾ ಇದ್ದಾರೆ. ಅಂದರೆ ತೊಗರಿ ಒಟ್ಟು ಕೊಟ್ಟಿದ್ದಾರೆ ಅವ್ರಿಗೆ, ದವಸ ಧಾನ್ಯಗಳು ಕೊಟ್ಟಿದ್ದಾರೆ. ಸೊ ಅದೆಲ್ಲ ವೆಹಿಕಲಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ನೀವು ಅಷ್ಟೇ 20, 25 ಮೇಲೆ ತೊಗೊಂಡ್ರಿ ಅಂತಂದರೆ ಎಲ್ಲ ಟೈಪ್ ಫೆಸಿಲಿಟಿ ಸಿಗುತ್ತೆ, 6 ಮಂತ್ ಆಗೋಷ್ಟು ಫುಡ್. ಅದನ್ನು ಇಲ್ಲ ಸರ್ ನಮ್ಗೆ 5, 10 ಅಷ್ಟೇ ಬೇಕು ನಮಗೆ ಅಂತಂದರೆ ಸೊ ಕಾಮನಾಗಿ ಬಂದು ತೊಗೊಂಡು ಹೋಗ್ಬೋದು ಅದನ್ನು.